ಅಣ್ಣನೆಂಬ ಅಭಿಮಾನದಿಂದ ಅಣ್ಣನೆಂಬ ಅಭಿಮಾನದ ಒಪ್ಪಿಕೊಂಡರೂ ಪ್ರಯೋಜನವಿಲ್ಲ. ಇನ್ನು ಮುಂದೆ ಕಾಳಿಗಳ ಸತಿಯಾಗಿ ಬಾಳಬೇಕಲ್ಲ. ಓ ಭಾರತಿಯನ್ನು ನಿನ್ನ ಹೆಂಡತಿಯನ್ನಾಗಿರಿಸಿಕೊಂಡರೂ ನಾ ಸುಮ್ಮನಾದೆ. ಯಾಕೆ ಗೊತ್ತೇ? ತಂದೆಯ ಮಾತನ್ನು ಪಾಲಿಸುವುದಕ್ಕಾಗಿ. ಇದೆಲ್ಲ ಸೇರಿ ಸೇರಿಗಾಗಿ ಈಗ ಹೂಡಿ ಹೊಡೆಯುವೆ ಈ ಕಾಳಿಂಗನ ಕಾಮನ ಬಾಣವನ್ನು. ಸ್ವಾಮಿ, ಇದೇ ರೀತಿ ಎಷ್ಟು ದಿನ ಅಂತ ಕೊರಗುತ್ತಾ ಕುಳಿತಿದ್ರಿ? ಸ್ವಲ್ಪ ಹೊಲದ ಕಡೆಯಾದರೂ ಹೋಗಿ ಬರಬಾರ್ದ ನೀವು? ಏನು ಮಾಡುವುದಿದೆ ಭಾರತಿ, ಹೊಲದ ಕಡೆಗೆ ಹೋಗಿ ಶೇಂಗಾ ಸೂರ್ಯಪಾನದ ಬೆಳೆ ಬಂದು ಮನೆ ತುಂಬಿದರೂ ಸಾಹುಕಾರನ ಸಾಲ ತೀರುವುದಿಲ್ಲ. ತಮ್ಮ ಕಾಳಿಂಗನಿಗೆ ಹಣ ಕೊಟ್ಟು ಕಳಿಸುತ್ತೇನೆಂದು ಮುಂದಕ್ಕೆ ಕಳಿಸಿಬಿಟ್ಟೆ. ಈಗ ಏನು ಮಾಡಬೇಕು ಒಂದೂ ತಿಳಿಯದಾಗಿದೆ. ನೋಡಿ ಸ್ವಾಮಿ, ನೀವೀಗ ಸಾಹುಕಾರ ಹತ್ರ ಹಣ ಕೇಳಲು ಹೋದ್ರೆ ಖಂಡಿತವಾಗಿಯೂ ಅವರು ನಮಗೆ ಹಣ ಕೊಡಲಿಕ್ಕಿಲ್ಲ. ಅದಕ್ಕಾಗಿ ಹೇಗೋ ಪ್ರೇಮ ಮನೆಯಲ್ಲಿದ್ದಾಳೆ, ಅವಳಿಗೆ ಈ ವಿಷಯವನ್ನು ತಿಳಿಸಿಬಿಡಿ. ಅಂದ್ರೆ ಮುಂದೆ ಬರುವ ಮಾಲಿನಲ್ಲಿ ಅವರಿಗೆ ಕೊಟ್ಟು ಮುಟ್ಟಿಸಿದ್ರಾಯ್ತು. ಅಷ್ಟೇ ಮಾಡ್ತೀನಿ ಭಾರತಿ. ಹಾ, ಹೋಗಿ ಬನ್ನಿ, ನಿಂತ್ಕೊಳ್ಳಿ. ಒಂದು ವೇಳೆ ಅಲ್ಲಿ ನಿಮಗೆ ಅವರು ಹಣ ಕೊಡದಿದ್ರೆ ಏನ್ ಮಾಡ್ತೀರಾ? ಮತ್ತೇನಾದ್ರೂ ಇನ್ನೊಂದು ವಿಚಾರ ಹುಡುಕಿದ್ರೆ ಆಯ್ತು. ನಿಲ್ಲಿ ಸ್ವಾಮಿ, ನೋಡಿ ಈಗಿರುವ ನಾವು ಪರಿಸ್ಥಿತಿಯಲ್ಲಿ ಪ್ರೇಮಳ ಹತ್ರ ಹಣ ಕೇಳುವುದೇಕೋ ನಮಗೆ ಅವಮಾನ ಅನಿಸುತ್ತದೆ. ನನ್ನ ಇನ್ನೊಂದು ಸರವಿದೆ, ಇದನ್ನೇ ತಗೊಂಡು ಮಾರಿ ಮೈದುನರಿಗೆ ಹಣ ಕೊಟ್ಟು ಕಳಿಸ್ಬಿಡಿ. ಅವರಿಂದ ನಮ್ಮ ಬಡತನದ ಭಾಗ್ಯದ ಬಾಗಿಲು ಬಂಗಾರವಾದ್ರೆ ಅಷ್ಟೇ ಸಾಕು. ಭಾರತಿ, ತಾಯಿಯ ಬಂಗಾರವನ್ನು ಮಗಳ ಕೊರಳಿಗೆ ಹಾಕಬೇಕೆಂದು ನನ್ನ ತಂದೆ ಪ್ರೀತಿಯಿಂದ ನಿನ್ನ ಕೊರಳಿಗೆ ಹಾಕಿದರೆ ಅದನ್ನೆಲ್ಲವನ್ನು ಕಳೆದುಕೊಂಡು ಬಿಡುತ್ತೀಯ. ಸ್ವಾಮಿ, ನಾನಂದೇ ನಿಮಗೆ ಹೇಳಲಿಲ್ವೇ, ನನ್ನ ಮೈದುನರಿಗಿಂತ ಈ ಬಂಗಾರದ ಆಭರಣ ನನಗೇನು ಹೆಚ್ಚಲ್ಲ ಅಂತ. ನನ್ನ ಮೈದುನರೆಂದರೆ ನನ್ನ ಹೊಟ್ಟೆ ಮಕ್ಕಳಿಗಿಂತ ಹೆಚ್ಚು. ಇದನ್ನು ಹಾಕಿಕೊಂಡು ತಿರುಗಾಡಿದರೆ ಹಣದ ತೃಷೆ ನೀಗಬಹುದೇ? ಅಥವಾ ಇದನ್ನು ಹಾಕಿಕೊಂಡು ತಿರುಗಾಡಿದರೆ ನಾವು ಶ್ರೀಮಂತರು ಅಂತ ಅನ್ನಿಸಿಕೊಳ್ಳಬಹುದೇ? ನೋಡಿ, ಆದಷ್ಟು ಬೇಗ ಈ ಮಾರಿ ಹಣವನ್ನು ಕೊಟ್ಟು ಕಳಿಸಿಬಿಡಿ. ಅವರು ಶಾಲೆ ಕಲಿತು ದೊಡ್ಡ ವಿದ್ಯಾವಂತರಾದರೆ ನಮ್ಮ ಬಂಗಾರದ ಬದುಕಾಗುತ್ತದೆ, ನಮ್ಮ ಭಾಗ್ಯದ ಬಾಗಿಲೇ ತೆರೆದಂತಾಗುತ್ತೆ. ಹಾಗೆ ಮಾಡುತ್ತೇನೆ ತಂದೆ. ಶ್ರೀಶೈಲ ಮಲ್ಲಿಕಾರ್ಜುನ 12ನೇ ಶತಮಾನದಲ್ಲಿ ಭಕ್ತಿಯದ ಇಲ್ವದ ರಥವನ್ನು ಸುರಿಸಿ ಜ್ಯೋತಿಯನ್ನು ಬೆಳೆಸಿದ ಅಕ್ಕ ಮಹಾದೇವಿಯ ಒಡೆಯನಾದ ನೀನು ನಮ್ಮಂಥ ಬಡವರಾದ ಕಡು ಪಾಪಿಯನ್ನು ಕಷ್ಟದ ಕಡಲಲ್ಲೇಕೆ ಕೈ ತೊಳೆಯುವಂತೆ ಮಾಡುತ್ತಿರುವೆ? ನಮ್ಮನ್ನು ಕಾಪಾಡುವ ಭಾರ ನಿನ್ನನೆ ಕೂಡಿದೆ ಮಲ್ಲಿನಾಥ, ನಿನ್ನನೆ ಕೂಡಿದೆ. ಯಾರು? ಕಾಳಿಂಗ, ಈಗ ಬಂದೇನಪ್ಪ, ಬಾರಪ್ಪ ಒಳಗೆ. ಒಳಗಡೆ ಬರಬೇಕಂದೆ ಕಾಲೇಜು ಬಿಟ್ಟು ಓಡಿ ಬಂದೆ ಭಾರತಿ. ನಿನ್ನನ್ನು ಸೇರಲು ಅಂದ್ರೆ ನಿನ್ನ ಮಾತಿನ ಅರ್ಥ? ಅರ್ಥ ಅನರ್ಥವೆಂದು ಕ್ಷಮೆ ಕಳೆದರೆ ಕಾಲ ಮಿಂಚು ಹೋಗುತ್ತದೆ ಭಾರತಿ. ಮರು ಮಾತನಾಡದೆ ಕೈ ಹಿಡಿದು ಬಾಳೆನ್ನ ಅರಸಿಯಾಗೆ. ಮೈದುನ, ಅಂದ್ರೆ ಏನಪ್ಪ ನಿನ್ನ ಮಾತಿನ ಶಬ್ದದ ಅರ್ಥ? ಮೈದುನ, ಯಾರು ನಿನ್ನ ಮೈದುನ? ಸಾಕಷ್ಟು ಹಣ ಹಾಳು ಮಾಡಿ ಹಳ್ಳಿಯನ್ನು ಮರೆದು ಸೀಟಿಯಲ್ಲಿ ಮರೆತಿದ್ದಾನಲ್ಲ, ಸೀಟಿಯಲ್ಲಿ ಮರೆದಿದ್ದಾನಲ್ಲ ಆ ಹುಡುಗಿಯರ ಜೊತೆಯಲ್ಲಿ, ಅವನು ನಿನ್ನ ಮೈದುನ. ಬ
ಬಹುದಿನದ ಹಾಡಿ ಬೆಳೆಸಿದ ಆ ಜಿಂಕಿಯನ್ನು ಬೇಡಿ ಹಾಡಲು ಬಂದಿರುವ ಇವನು ನಿನ್ನ ರಮಣ. ಬಾಯಿ ಮುಚ್ಚ. ನಾಯಿಯ ಜಾತಿಯ ಪಶುವೆ, ದೇವರಂತ ಅಣ್ಣನ ಹೆಂಡತಿ ತಾಯಿ ಸಮಾನಳೆಂದು ಅರಿಯದೆ ಈ ರೀತಿ ಮಾತನಾಡಲು ಬರೆಯುವೆಯಲ್ಲ. ನೀನಪ್ಪ ಹೇಳಿ ಗಂಡಸು ಹೇಳಿ ಗಂಡಸ. ಕಟ್ಟು ಮಾತನಾಡಿದ ನೋಡು ಭಾರತಿ, ದೇವರಂತ ಅಣ್ಣನಿರುವನೋ ನೀ ಏನೋ ನಿಜ, ಆದರೆ ಧರ್ಮರಾಯನು ಅವನು ದೇವರಂತ ಮನುಷ್ಯ. ಸುಗ್ರೀವನ ಅಣ್ಣ ವಾಲಿಯು ಅವನಂತ ದೇವರಂತ ಮನುಷ್ಯ ಅಂದಾಗ ಇಂತಿಂತ ಮಹಾಪುರುಷರೇ ತಮ್ಮ ತಮ್ಮಂದರ ಹೆಂಡರ ಜೊತೆಗೆ ಸರಸವಾಡುತ್ತಿರುವಾಗ ನನ್ನಂತ ಪಾಡಿಯನು ಭಾರತೀ, ನಿನ್ನ ಪಾಪಿ ಪಿಂಡಕ್ಕೆ ಜನ್ಮಕ್ಕೆ ಬೆಂಕಿ ಹಾಕ. ಅಂದಿನ ರಾಮಾಯಣದಲ್ಲಿ ಸುಗ್ರೀವನ ಹೆಂಡತಿಯೊಡನೆ ರಾಸಲೀಲೆಯಲ್ಲಿ ತೊಡಗಿದ ವಾಲಿಯ ಸ್ಥಿತಿ ರಾಮನ ಕೈಯಲ್ಲಿ ಸಿಕ್ಕು ಏನಾಯಿತೆಂಬ ಅರಿವಿಲ್ಲದೆ ನೀ ನನ್ನನ್ನು ಸೇರಲು ಬಂದಿ, ಆದ್ರೆ ನಿನ್ನೆರಡು ರಕ್ಕಿಗಳನ್ನೇ ಕತ್ತರಿಸಬೇಕಾದೀತು. ಎಚ್ಚರ ಎಚ್ಚರ. ಹರಳ ಹರನು ಎದುರಾಗಿ ನಿಂತರು ಮರಣದ ಭೀತಿ ಇಲ್ಲ ಈ ಕರಿಕಾಳಿಂಗರಾಯನಿಗೆ. ಮೋಸದಿಂದ ವಾಲಿಯ ಸ್ವಚ್ಛೇದನ ಮಾಡಿದ ಆ ಶ್ರೀಮಾ ಶ್ರೀರಾಮ ಅವನೇ ಅವಗಂಡಸು. ನೋಡು ಭಾರತಿ, ರಾಮಾಯಣ ಮಹಾಭಾರತವನ್ನು ಸಗದೆ ಬೇಗ ನನ್ನ ಬಾಳಾಗು ಬಾಳಾಗ. ಏಯ್ ದೂರಾಗೋ ದುರಾತ್ಮ, ಅಣ್ಣ ಅತ್ತಿಗೆರು ನಿಮ್ಮ ಸುಖಕ್ಕಾಗಿ ಎಷ್ಟು ಕಷ್ಟ ಪಡುತ್ತಿರುವರೆಂಬ ಅರಿವಿಲ್ಲದೇನೋ ನಿನಗೆ. ಅಣ್ಣನ ಹೆಂಡತಿ ಹೆತ್ತ ಸಾಯಿ ಸಮಾನ ಎಂಬ ಅರಿವು ಇಲ್ಲವೇನೋ ನಿನಗೆ. ಕೃಷ್ಣನ ಪರಮ ಭಕ್ತನಾದ ನನ್ನ ಪತಿ ನಿಮ್ಮ ಸಲುವಾಗಿ ಕಣ್ಣೀರಿನ ಕಷ್ಟದಲ್ಲಿ ಕೈ ತೊಳೆಯುತ್ತಿರುವಾಗ ನಿನಗದ್ಯಾವುದೋ ಅರಿವಿಲ್ಲವೇನೋ ಈ ನಿನ್ನ ಹೇಸಿ ಪಿಂಡಕ್ಕೆ. ದಂಬರೋಟವನ್ನ ಇಲ್ಲ ಗಂಡ ನಿಷ್ಠಾವಂತನೆಂದು ಯಾವ ಬಾಯಿಯಿಂದ ಬಗಳುತ್ತಿರುವೆ? ನಮ್ಮ ಆಸ್ತಿಯನ್ನು ಎತ್ತಿ ಹಾಕಿ, ನಮ್ಮ ಹಣವನ್ನು ಎತ್ತಿ ಹಾಕಿ ತನ್ನ ಒಡಲನ್ನು ತುಂಬಿಸಿಕೊಳ್ಳುತ್ತಾರೆ ಆ ನಿನ್ನ ಗಂಡ. ಬಾಯಿ ಮುಚ್ಚು ಸಾಕು. ನನ್ನ ಪತಿ ರಾಮಾಯಣ ಮಹಾಭಾರತದ ಶ್ರೀರಾಮ ಅರ್ಜುನನಂತೆ ಅವನ ಹೆಸರನ್ನು ಗಗನ ಕೆತ್ತರಕ್ಕೆ ಏರಿಸ ಬಯದೆಂದು ತಪಗೈದು ನಿಂತ ನನ್ನ ಗಂಡ ಅಂಥವನಿಗೆ ಇಲ್ಲ ಸಲ್ಲದ ಮಾತನಾಡಿದ್ರೆ ನಿನ್ನ ಕಾಲಯೋಗ ಸಮೀಪಿಸಿತೆಂದು ತಿಳಿದುಕೋ. ಕಾಲಯೋಗ ಭಾರತಿ, ಹರನು ಎದುರಾಗಿ ನಿಂತರೂ ಮರಣದ ಭೀತಿ ಇಲ್ಲ ಈ ಕಾಳಿಂಗರಾಯನಿಗೆ. ಕಣ್ಣಿಟ್ಟ ಹೆಣ್ಣಿನ ಶೀಲ ಕೆಳಗಬೇಕೆಂದು ದ್ರೌಪದಿ ಕೈ ಹಿಡಿದ ಆ ದುಶ್ಯಾಸನ ಕೆಟ್ಟ ವಸ್ತು ಬೆನಿಸಿಕೊಂಡಾಗಲೇ ಆ ಪಾಂಡವರು ಒಳ್ಳೆ ಮನುಷ್ಯನಾದರು. ರಾಮಾಯಣದಲ್ಲಿ ಆ ಹತ್ತು ತಲೆಯ ರಾವಣ ಸೀತೆಗಾಗಿ ಕೆಟ್ಟ ವಸ್ತು ಎನಿಸಿಕೊಂಡಾಗಲೇ ಆ ರಾಮ ಒಳ್ಳೆ ಮನುಷ್ಯನಾದ. ಈಗ ಹತ್ತಿಗೆ ಅಂತಿರುವ ನಿನ್ನ ಮೇಲೆ ನಾನು ಕೈ ಹಾಕಿದಾಗ ನಿನ್ನ ಗಂಡ ಒಳ್ಳೆ ಮನುಷ್ಯನ ಒಳ್ಳೆ ಮನುಷ್ಯನಾದ. ಅದರನ್ನು ಯೋಚಿಸದೆ ಬೇಗ ನನ್ನ ಬಳಗು. ಬಾಯಿ ಮುಚ್ಚೋ ಕಾಮ ಪಿಶಾಚಿ, ಧರ್ಮದ ದಾರಿಯಲ್ಲಿ ನಡುವ ನನಗೆ ಮುಳ್ಳಿನ ಹಾಸಿಗೆಯನ್ನು ತೋರಿಸುವ ಹೆಸೆ ಹೆಣ್ಣಲ್ಲೋ ಈ ನಿಜಗರತಿ ಭಾರತಿ. ನಿಲ್ಲಡು, ನಿನ್ನ ದೇಹ ಸೀಳಿ
ನಿನ್ನ ನೆತ್ತರನ್ನು ಹೇರಿ ಬಿಡುವ ರಕ್ತ ದೋಕುಳಿ ಆಡುವ ಧರ್ಮ ದೇವತೆ ನಾನು. ಧರ್ಮ ದಾರಿಯಲ್ಲಿ ನಡೆಯುವ ನಿಜ ಗರತಿ ಭಾರತೀಯ ನಾನು. ಸಮಾಜ ಇದು ಒಂದು ಸೊನ್ನೆ ಹೋಗಾರ ಸಮಾಜ ಭಾರತಿ. ಇಂತಿಂಥ ಸಮಾಜದಲ್ಲಿ ಎಂತಿಂಥ ಘಟನೆ ನಡೆದು ಹೋಗಿವೆ ಗೊತ್ತೇ ನಿನಗೆ? ತಮ್ಮನ ಹೆಂಡತಿ ಇಡೀ ಬ್ರಹ್ಮಾಂಡ ಸೃಷ್ಟೀಕರಿಸಿದ ಆ ಬ್ರಹ್ಮ ತನ್ನ ಮಗಳೊಂದಿಗೆ ಹೆಂಗೆ ಏಕೆ ಸಂಭೋಗ ಮಾಡಿದ? ತನ್ನ ತಮ್ಮನಿಗೆ ಸತಿಯಾಗಿ ಬಂದ ದ್ರೌಪದಿಯೊಡನೆ ಹೇಗೆ ಸಂಭೋಗ ಮಾಡಿದ? ಇಂಥವನ್ನು ಪೂಜಿಸಿ ಪೂಜೆಗೆ ಮೊದಲು ನೆನೆಯುತ್ತಾರೆ ಇಲ್ಲ ಹಾಳು ಸಮಾಜದಲ್ಲಿ. ಮುಚ್ಚೋ ಸಾಕು, ಬಲ್ಲವರು ಬರೆದಿಟ್ಟ ಕಥೆಯನ್ನ ಕೇಳಿದ್ದೆ ವಿನಃ ನೀನೇನು ಕಣ್ಣಾರೆ ನೋಡಿಲ್ವಲ್ಲ. ಓ ಭಾರತಿ, ಈ ನಿನ್ನ ಸಮಾಜದ ಕತೆ ಕೇಳು. ಮೈಯಲ್ಲಿ ಮೈ ಮಾರಿತು ಮಾನ ಕೆಳರೆ ಮಾನವಂತಳೆಂದು ಹೇಳುವ ಹೆಣ್ಣಿಗೆ ಇಷ್ಟಿಲ್ಲ ಈ ನಿನ್ನ ಹಾ ಸಮಾಜದಲ್ಲಿ. ಬಾಯಿ ಮುಚ್ಚೋ ರಾಕ್ಷಸ, ಶುಭ್ರಾಶುರ ರಾಕ್ಷಸ ಹರನಿಂದ ವರ ಪಡೆದು ಹರನ ಸತಿ ಪಾರ್ವತಿಯನ್ನು ಬಲತ್ಕರಿಸಲು ಹೋದಾಗ ಆ ತಾಯಿ ರೊಂಡ ಮೊಂಡದಿಂದ ಬೇರ್ಪಡಿಸಿದಂತೆ ನನ್ನ ಕೈಯಿಂದ ತಿಂದುಂಡು ಬೆಳೆದ ನಿನ್ನಂಥ ರಾಕ್ಷಸನಿಗೆ ಸರಿಯಾದ ಬಾರದೆ ಯಾರ ಕೈಯಿಂದ ಸ್ಪರ್ಶಗೊಳ್ಳದೆ ಈ ಕಾಲಿಂಗ ಕೆನ್ನಿಗೆ ಹೊಡೆದಿಯಲ್ಲ, ಇನ್ನು ತೀರಿ ಹೋಗಲೇ ಈ ಕ್ಷಣದಲ್ಲಿ ಏನಿನ್ನು ಎತ್ತ ತಾಯಿಯಂತೆ ತುತ್ತು ಮಾಡಿ ಉಣಿಸಿದ ನಿನ್ನತ್ತಿಗೆಯ ಮೈ ಮೇಲೆರಿ ಹೋಗುವ ನೀಚ ಸರಿಯಿಲ್ಲಕ್ಕೆ. ಓ ರೀತಿ ಮೋಸ ಮಾಡುವನು ನಾನು, ನನ್ನ ಮಾತನ್ನು ಕೇಳು. ಭಯ ಮುಚ್ಚು ಚಾಂಡಾಲ, ಅಣ್ಣನೆಂಬ ಏಸಿ ನಾಲಿಗೆ ಯಾವ ಏಸಿ ನಾಲಿಗೆಯಿಂದ ಅಣ್ಣನೆಂದು ನುಡಿಯುತ್ತಿರುವೆ? ತಮ್ಮಂದಿರ ಬಾಳು ಬಂಗಾರವಾದರೆ ಸಾಕು ಎಂದು ಅಗಲಿಳಿದು ಯೋಚಿಸುತ್ತಿರುವ ಈ ನಿನ್ನ ಅಣ್ಣನ ಬಾಳಿಗೆ ಉಳಿ ನೀರಿಂದಲೂ ಹೊರಟೆಯ ಕಪಟ, ನಿನ್ನನ್ನು ಜೀವದಿಂದ ಉಳಿಸಲಾರೆ. ಅಣ್ಣ ಕಾಮಿನ ಹಾದವರ ಕಣ್ಣಿಗೆ ಇಡೀ ಪ್ರಪಂಚವೇ ಹಳದೆಗೆ ಕಾಣುವಂತೆ ನಾನು ಈಗ ನಿನ್ನ ದೃಷ್ಟಿಯಲ್ಲಿ ಕಾಮಕನಂತೆ ಕಂಡನಲ್ಲವೇ? ನಿನ್ನ ಪಾದ ಸಾಕ್ಷಿಯಾಗಿ ನಾನು ಇಂಥ ಹೀನ ಕೆಲಸ ಮಾಡಿದವನಲ್ಲಣ್ಣ, ನನ್ನ ಮಾತನ್ನು ನನ್ನ ತಪ್ಪನ್ನು ಮನ್ನಿಸು. ಅತ್ತಿಗೆಗೆ ನನ್ನ ಕೆನ್ನಿಗೆ ಒಂದು ಏಡು ಹೊಡೆದಳು, ಬುದ್ಧಿಯ ಹಾದಿಯನ್ನು ಹಿಡಿಸಿದ ಅತ್ತಿಗೆಗೆ ನನ್ನ ತಪ್ಪನ್ನು ಕ್ಷಮಿಸಮ್ಮ ಎಂದು ಕಾಲಿಗರಗರ ಹೋದೆ. ಆವಾಗ ಅತ್ತಿಗೆ ಮೈದುನ ಬೇಡ ಮೈದುನ ಬೇಡ ಅಂತ ಚೀರಾಡುತ್ತಿರುವಾಗ ನಿನ್ನ ಗಮನಕ್ಕೆ ಬಂದು ಅದು ತಪ್ಪು ತಿಳಿದುಕೊಂಡೆ ಬಿಟ್ಟೆ ಅಣ್ಣ. ಕಾಳಿಂಗ, ನಿನಗೆ ನಮ್ಮ ಮೇಲೆ ಸಂಶಯವಿದ್ದರೆ ಈಗಲೇ ಕತ್ತು ಹಿತಿಗೆ ಕೊಂದು ಬಿಡು. ಕಾಳಿಂಗ ನೋಡು ನೋಡಣ್ಣ, ನನ್ನ ತಪ್ಪಿಗಾಗಿ ಎಷ್ಟು ಪರಿಪರಿಯಾಗಿ ಕೇಳಿಕೊಂಡರು ಅತ್ತಿಗೆ ನನ್ನ ಮಾತನ್ನು ಕೇಳುತ್ತಿಲ್ಲ. ನಾನು ಇಬ್ಬಿಬ್ಬರಿಗೆ ಬೇರೆ ಬೇಡವಾಗಿದ್ದರೆ ಈಗಲೇ ನಾನು ಮನೆ ಬಿಟ್ಟು ಹೋಗುತ್ತೇನೆ. ಇಲ್ಲ ನಿಲ್ಲಪ್ಪ, ಕ್ಷಮಿಸಮ್ಮ ಕ್ಷಮಿಸಪ್ಪ. ಭಾರತಿ, ನನ್ನ ತಮ್ಮನ ಮೇಲೆ ಕೈ ಮಾಡುವಷ್ಟು ಧೈರ್ಯ ಬಂದಿತೆ ನಿನಗೆ? ಹೆಣ್ಣಿನ ಬುದ್ಧಿ ಮಣಕಾಲು ಕೆಳಗೆ ಎಂಬ ನಾಣ್ಣುಡಿಯಂತೆ ನಿನ್ನ ಸರಿ ಸಮಾನವಾದ ಮೈದನ ಮೇಲೆ ಕೈ ಮಾಡಿದರೆ ಏನಾಗುವುದು ಎಂಬುದರ ಅರಿವಿದೆಯಾ ನಿನಗೆ? ತಂದೆ ತಾಯಿಗಳನ್ನು ಕಳೆದುಕೊಂಡ ನನ್ನ ತಮ್ಮಂದಿರನ್ನು ಎತ್ತ ತಾಯಿಗಿಂತ ಹೆಚ್ಚು ಜೋಪಾನ ಮಾಡುತ್ತೇನೆಂದು ನನಗೆ ಮಾತು ಕೊಟ್ಟು
ಈಗ ಒಡೆಯುವಷ್ಟು ದೊಡ್ಡವಳಾದೆಯಾ ನೀಚ ಹೆಣ್ಣೆ? ಹೊಡೀರಿ ಸ್ವಾಮಿ, ಹೊಡೀರಿ. ಸತ್ಯ ಅಸತ್ಯತೆಯನ್ನು ನೋಡಲು ಆ ಭಗವಂತನೇ ಇಲ್ಲಿಗೆ ಬರಬೇಕು ಸ್ವಾಮಿ, ಭಗವಂತನೇ ಬರಬೇಕು. ಏ, ನನಗೆ ಬುದ್ಧಿವಾದ ಹೇಳುವಷ್ಟು ದೊಡ್ಡವಳಾದೆಯಾ ದಡ್ಡರಂಡೆ? ನಿನ್ನನ್ನು ಜೀವದಿಂದ ಉಳಿಸಲಾರೆ. ಬಿಡು ಬಿಡು ಬೇಡ, ಬಿಡು ಅಣ್ಣ. ಇಷ್ಟಕ್ಕೆ ಇಷ್ಟೊಂದು ಕೋಪಿಸಿಕೊಂಡು ಬಿಟ್ಟರೆ ಹೇಗೆ? ಅತ್ತಿಗೆ ಅಂದರೆ ನನಗೆ ಹೆತ್ತ ತಾಯಿ ಅಲ್ಲವೇ? ಬುದ್ಧಿಯ ಮಾತಿಗೆ ಒಂದು ಏಟು ಹೊಡೆದರೆ ಏನಾಯಿತು? ಅದನ್ನೇ ದೊಡ್ಡದನ್ನು ಮಾಡುವುದೇ. ಬನ್ನಿ ಬನ್ನಿ ಅತ್ತಿಗೆ, ಇವನ ಮಾತನ್ನು ತಲೆಗೆ ಹಚ್ಚಿಕೊಳ್ಳಬೇಡಿ, ಬನ್ನಿ. ಅಲ್ಲಿ ಹೊಸ ಸ್ನೇಹದಲ್ಲಿ ಹೊಸ ಜೀವನ ದಾಸಲು ಕಂಡೆ, ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ಹೊಸ ಜೀವನ ದಾಸಲು ಕಂಡೆ. ಅನುಬಂಧ ಹೊಸ ಜೀವ ತಂದ, ಹೊಸ ಪ್ರೇಮದಲ್ಲಿ ಹೊಸ ಜೀವನ ದಾಸಲು ಕಂಡೆ. ಏನಪ್ಪ ಅಯ್ಯೋ ಮಾಸ್ತರೇ, ಫ್ಯಾಷನ್ ಡ್ರೆಸ್ ಮಾಡಿಕೊಂಡು ಕೊಳ್ಳಾಗಿನ ಮಣಿ ಮುಡ್ಗ ಪೆಟ್ಟಿಗೆ ಹಾಕೊಂಡು ರಸದ ಪದ ಆಡ್ಕೊತ ನಿಂತಿಯಲ್ಲ, ಏನೋ ನಿನ್ನ ಹಕ್ಕಿಕತ್ತು. ರಸ್ತೆದಾಗ ಬಾರ್ಸ್ಲಾರ್ದೇನ್? ರಸ್ತೆದಾಗ ಬಾರ್ಸ್ಲಾರ್ದ ಏನ ಗುಡ್ಡು ತುದಿ ಮೇಲೆ ಕುಂತ ಬಾರ್ಸ್ಲೇನ ನನ್ನ ಬಂಗಾರಿ? ಕೇಳ್ಬೇಕು ಅನ್ನೋ ಇಷ್ಟ ಅವ್ರಿಗಿತ್ತು ಅಂದ್ರ ಬಂಗಾರಿ ಮನಿ ಮುಂದಿರ ರಸ್ತೆದಾಗ ಬಾರ್ಸಿದ್ರೇನೂ ತಪ್ಪಲ್ಲ, ಆ ಗುಡ್ಡು ತುದಿ ಮೇಲೆ ಕುಂತ ಬಾರ್ಸಿದ್ರೇನೂ ತಪ್ಪಲ್ಲ ಅಂತೇನೆ. ಹೌದು, ಈ ನಮೂನಿ ಪೆಟ್ಟಿಗೆ ಬಾರಿಸ್ಕೊಂತ ಅಡ್ಡಾಡಕತ್ತಿರ್ಲ. ಮತ್ತ ನಿಮ್ಮ ಸಾಲಿ ನೌಕರಿಗೇನ ನೀರ ಬಿಟ್ಟಿರೋ ಅಥವಾ ಅದನ್ನ ಹಂಗ ಬೆಳಸಾಕತ್ತಿರೋ? ನನ್ನ ಬಂಗಾರಿ ಬಂಗಾರಿ, ಒಮ್ಮಿಗೆ ನೀರ್ ಬಿಡೋದು ಹೆಂಗ ಆಗತ್ತ ನನ್ನ ಬಂಗಾರಿ? ಅದ್ರ ಮ್ಯಾಲ ಮನಸ್ ಬಂದಾಗ ಅದನ್ನ ಮಾಡ್ಬೇಕ, ಇದ್ರ ಮ್ಯಾಲ ಮನಸ್ ಬಂದಾಗ ಇದನ್ನ ಮಾಡ್ಬೇಕ. ಒಟ್ಟಿನ ಮ್ಯಾಲ ಮನಸ್ ಬಂದದ್ದ ಒಂದೊಂದು ಉಳ್ದಲ್ಲ ಈ ಭೂಮಿ ಮೇಲ ಅಂತಾನೆ. ಕಾಡ್ಯಾಕ್ ಒಂದ್ ಮಾತು ಉಳತ ಬಂಗಾರಿ. ಏನದು? ಕಾಡ್ಯಾಕ್ ಒಂದ್ ಮಾತು ಹೇಳ್ ಹೇಳ್. ಕಾಡ್ಯಾಕ್ ಒಂದ್ ಮಾತು ಉಳತ ಬಂಗಾರಿ, ಅದಕ್ಕೇನಾದ್ರೂ ನೀನ ಒಂದು ಚೂರು ಎಲುಪ್ ಮಾಡಿದೆ ಅಂದ್ರ ಅದ ನಂಗ ಪೂರ್ಣ ಮಾಡ್ಬಿಡ್ತಾನ ನೋಡು. ನೀನು ಏನ ಮನಿ ನಿಂತುಕೊಂಡು ತೆಗಿರಿಪ್ಪ, ಬೇಸಿಗೆ ತೆಗಿರಿ. ಇಷ್ಟು ಬಿಡ್ತಾರ ಅಂತ? ಹೌದೌದು, ನಾನ ಬಿಟ್ಟು ಹೋಗಿ ನಂತರ ತೆಗೆದ್ರ ಚೊಲೋ ಆಗ್ತದೆ. ಕಷ್ಟ ಕದ್ಬಿಟ್ರು ಅಲ್ಲ ಈ ನಮಣಿ ಮಡ್ಕ ಪೆಟ್ಟಿಗೆ ಕೊಳ್ಳ ಹಾಕೊಂಡು ಈ ನಮಣಿ ಪದ ಹಾಡ್ಕೊಂತ ಅಡ್ಡಾಡಕತ್ತಿಯಲ್ಲ, ಯಾಕೆ ಯಾವ್ದಾರ ನಾಟಕ ಕಂಪ್ನಿಗೆ ಇರ್ಬೇಕಂತ ವಿಚಾರ ಮಾಡಿದ್ದೇನೆ? ಏನ್ ಮಾಡ್ತಿ ಬಂಗಾರಿ? ನನ್ ನಾನು ಮಾಡೋ ಕೆಲ್ಸ, ನಾ ತೋರ್ಸೋ ಕೆಲ್ಸ, ಒಂದೊಂದು ಉಳ್ದಲ್ಲ ಈ ಭೂಮಿ ಮೇಲ ಅಂತೀನಿ. ಯೋ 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 ಯೋವ ಅಲ್ಲ, ಮಕ ಅನ್ನೋದು ಬಾಂಬೆದ ಕಡೆ ಆಗೈತಿ, ಧ್ವನಿ ಅನ್ನೋದು ಕಾಗೆ ಸ್ವರ ಆಗೈತಿ. ನೀನು ಇಂಥದ್ರಾಗ ಇದು ಪದ ಹಾಡ್ಕೊಂತ ಅಡ್ಡಾಡದ ನಿನ್ನ ಸ್ವಾಟಗರಲ್ಲಿ ಆಟನ ಕತ್ಲಿ. ಯಾಸ್ಗಾರ್ ಚಂದ್ರಪ್ಪದ ನೋಡಿದ್ರೆ ನೀವು ಯಾಕೆ ಭಾರಿ ಬಾರ್ಸರ್ ಅವ್ರು ಅವ ನಾನು. ಏ ಹೇ ಬಂಗಾರಿ, ಅಲ್ಲ ಬಂಗಾರಿ, ನಾನು ಎಲ್ಲಿ ಏನು ತೋರಿಸ್ಬೇಕು ಏನು ತೋರಿಸ್ಬಾರ್ದು ಅನ್ನೋದ ನಿನಗ? ನಿನಗ ಎಲ್ಲ ತೋರಿಸ್ಬಿಟ್ಟ ನೋಡು. ಅಲ್ಲ ಏನು ದೊಡ್ಡ ಡಾಕ್ಟರ್ ರಾಜ್ಕುಮಾರ್ನಂಗೆ ಈ ನಮ್ಮನೆ ಮಾತಾಡಕತ್ತಿಯಲ್ಲ, ಡಾಕ್ಟರ್ ರಾಜ್ಕುಮಾರ್ಗೂ ಆಗ್ಲಾರ್ದಂತ ಅವ್ರು ಮಾಡಿ ತೋರಿಸ್ಲಾರ್ದಂತ ಕಲ ಕಲನ ನಾನು ಮಾಡಿ ತೋರಿಸೇನೆ. ಅದು ನಿನ್ನಂತವಳಿಗೆ ಅರ್ಥ ಆಗಕ್ಕಲ್ಲ ಬಿಡು ಹೋಗಿ. ಅಲ್ಲ ಹೌದು, ಇಷ್ಟೆಲ್ಲ ನೀ ಮಾತಾಡಕತ್ತಿಯಲ್ಲ, ಈ ನಮ್ಮನಿ ಪೆಟ್ಟಿಗೆ ಕೊಳ್ಳ ಹಾಕೊಂಡು ಆ ನಮ್ಮನಿ ಬಾಳಿಸ್ಕೊತ ಯಾವ್ದಾರ ನಾಟಕ ಮೇಲೆ ಪಾಲ್ಪ್ ಮಾಡ್ತಿದ್ದೇನೆ? ನಿಮ್ಮಂತವ್ರು ಈ ನಮ್ಮನಿ ನಾಟಕದ ಪಾಲ್ಪ್ ಮಾಡಕತ್ತಲ್ಲೇ, ಪಾಲ್ಪ್ ಮಾಡೋ ಹುಡುಗಿಯರೆಲ್ಲ ಬಣ್ಣ ಹಚ್ಕೊಳ್ಳಾರ ಮೂಲೆಯಾಗ ಕುಂತಾರ. ತುಂಬಾ ಇದನ್ನೆಲ್ಲ ಮಾಡಕ್ ಹೋಗ್ಬೇಡ, ಒಂದು ನಾಟಕ ಕಂಪ್ನಿ ಸೇರೋ ಅಂದ್ರೆ ನಿನಗೂ ಚಲೋ ಆಗತ್ತೆ. ಏನ್ ಮಾಡೋದ್ ಬಂಗಾರಿ? ಏನ್ ಮಾಡೋದು ಅಂತೀನಿ. ಯಾಕೆ ಏನಾಯ್ತೆ? ಒಂದಿಬ್ರು ಪರ್ಜಾ ಸುಟ್ಬಿಟ್ರು, ಇನ್ನೊಂದಿಬ್ರು ಬೊಂಬುಗಳ ಸಿಗಲ್ಲ ಕಾಡು ಹಾಳಾಗಿ ಹೋಗ್ಯಾವು, ಬೊಂಬುಗಳನ್ನು ಒತ್ಬಿಟ್ರು. ಕಾಡಿಕೊಂದು ಮುದಿ ಕುಳ್ದದ್ಲ ಬಂಗಾರಿ, ಎಷ್ಟು ಚಾಂದದ್ಲು ಗೊತ್ತಾಕಿ. ಆಕಿಗೆ ಏನು ಇಷ್ಟ ಬಂದತ್ತೋ ನನಗಂತೂ ಒಂದು ತಿಳಿಯಂಗಲ್ಲ.
ಆ ಕಂಪ್ನಿ ಮಾಲೀಕನ ಚಸ್ಮಾ ಒತ್ಬಿಡದ. ಕಡಿಗೆ ನಾವು ಒಬ್ಬಳದೆ ಬಂಗಾರಿ, ಕಡಿಗೆ ನಾನು ಒಬ್ಬಳದೆ ಬಂಗಾರಿ, ಆ ಕಡೆ ಈ ಕಡೆ ನೋಡಿದೆ ನೋಡಿದೆ, ನಮ್ಮ ಮೂಲೆಗ ಬಾಯಿ ಬಿಟ್ಕೊಂಡು ಕುಂತತ್ತು ಒಂದು ಪೆಟ್ಟಿಗೆ ಹಂಗ ಸ್ವರ್ರ ನಂಗೆ ಓದನ ಹಂಗ ಹೆಗಲಿಗೆ ಹಾಕ್ಯಂಬಿಟ್ ನೋಡು ಹಂಗಾರ ಮತ್ತೆ ಮಲಕಿನ ಗತಿ ಹೆಗಲಿಗೆ ಹಾಕಿ ಬಾರಿಸ್ಕೊಂತ ಬಂದ್ಬಿಟ್ ನೋಡು. ಚಂದ್ರ ಕಾಳಿ ಸೇರಿ ಹುಟ್ಟು ನಿಂದ್ರ ಒಲ್ಲೆ ನೆಲದ ಮೇಲೆ, ಚಂದ್ರ ಕಾಳಿ ಸೇರಿ ಹುಟ್ಟು ನಿಂದ್ರ ಒಲ್ಲೆ ನೆಲದ ಮೇಲೆ, ಅಂದ್ರು ಡಂಗ್ರು ಎದ್ದು ಒಂಟಿ ಎಲ್ಲ ನನ್ನ ಚಿತ್ತರಾಗ ಬಂದು ನಿಂತು ಎಲ್ಲ. ಇಂಥ ಹುಡುಗಿ ಮೇಲೆ ಬೀತಾವ ನಮ್ಮ ಕಣ್ಣ, ಇಂಥ ಹುಡುಗಿ ಮೇಲೆ ಬೀತಾವ ನಮ್ಮ ಕಣ್ಣ, ಇಂದು ಮುತ್ತ ಯಾರು ಇಲ್ಲ ಇಲ್ಲಿ ಬಿಲುಕುಲ್ಲ. ಯಂಗಾರ ಮಾಡ ಹುಡುಗಿ ತಂಗಲಾಗೇನ, ಯಂಗಾರ ಮಾಡ ಹುಡುಗಿ ತಂಗಲಾಗೇನ.